ಒಬ್ಬ ಪಂಚಮಸಾಲಿ ಅಂತ ನೀವೆಲ್ಲ ಪಂಚಲಕ್ಷ ಪಂಚಮಸಾಲಿ ಬೇಕೇ ಬೇಕು ಅಂದಾಗ ಮೀಸಲಾತಿ ಗೊತ್ತಿಲ್ಲ ಮಾಮೂಲಿ ಅದೇ ಘೋಷಣೆ ವಾಪ ಪಂಚಮಸಾಲಿ ವಾಪ ಪಂಚಮಸಾಲಿ ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಬೇಕೇ ಬೇಕು ಬೇಕೇ ಬೇಕು ಜೈ ಪಂಚಮಸಾಲಿ बोलो भगवान बसवेश्वर महाराज की जय बोलो वीर माता की तरण चन्म माता की जय बोलो जगन माता कमा देवी माता की जय क्रांति वीर संगोली रायण्णनवरिगे डॉक्टर बाबा साहेब अंबेडकर अवरिगे मुडलगिरी ताल पंचमसाली समाज के कोल्लहळ्ळि ग्राम पंचमसाली समाज के बेळगाव जिल्हा पंचमसाली समाज के जय पंचमसाली जय पंचमसाली ಬಸವಾದಿ ಪ್ರಮುಖರನ್ನ ಸ್ಮರಣೆ ಮಾಡಿಕೊಂಡು ಪಂಚಮಸಾಲಿ ಜನಾಂಗದ ಜಗನ್ಮಾತೆಯಾದ ಅಕ್ಕ ಮಹಾದೇವಿಯನ್ನ ಸ್ಮರಣೆ ಮಾಡಿಕೊಂಡು ಪಂಚಮಸಾಲಿ ಸಮಾಜದ ಸ್ಫೂರ್ತಿಯ ತಾಯಿ ರಾಷ್ಟ್ರಮಾತೆಯಾಗಿರ್ತಕ್ಕಂಥ ಕಿತ್ತೂರಿನ ರಾಣಿ ಚೆನ್ನಮ್ಮ ತಾಯಿಯವರನ್ನ ಸ್ಮರಣೆ ಮಾಡಿಕೊಂಡು ಚೆನ್ನಮ್ಮ ಮತ್ತು ಅಕ್ಕ ಮಹಾದೇವಿಯ ಕುಲಬಾಂಧವರಾಗಿರ್ತಕ್ಕಂಥ ಲಿಂಗಾಯತ ಪಂಚಮಸಾಲಿ ಜನಾಂಗದ ನಮ್ಮ ಮಕ್ಕಳು ಮತ್ತು ನಮ್ಮ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಅವರಿಗೆ ಬೇಕಾಗಿರ್ತಕ್ಕಂಥ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಎರಡೇ ಮೀಸಲಾತಿಯನ್ನು ಈ ವರ್ಷ ಪಡೆದೇ ತೀರಬೇಕೆಂಬ ಉದ್ದೇಶಕ್ಕೋಸ್ಕರವಾಗಿ 2021 ಇಸ್ವಿ ಅಂದರೆ ಕಳೆದ ವರ್ಷ ಜನವರಿ 14ನೇ ತಾರೀಕಿಂದ ಕೂಡಲ ಸಂಘದಿಂದ ಏರ್ಪಟ್ಟಂತಹ ನಮ್ಮ ಪಂಚಲಕ್ಷ ಹೆಜ್ಜೆಗಳ ಐತಿಹಾಸಿಕವಾದಂಥ ಬೃಹತ್ ಪಾದಯಾತ್ರೆ ಶುರುವಾಗಿ ಅದರ ಮೂಲಕವಾಗಿ ಸತ್ಯಾಗ್ರಹ ಅದ ಮೂಲಕವಾಗಿ ಬೆಂಗಳೂರಿನ ಸಮಾವೇಶ ಅದಾದ ನಂತರ ಶರಣ ಶರಣಾರ್ಥಿ ಅದಾದ ನಂತರ ಪ್ರತಿಜ್ಞಾ ಪಂಚಾಯತ್ ಅಭಿಯಾನ ಮೂಲಕವಾಗಿ ಈ ಒಂದು ವರ್ಷ ಆ ಪಾದಯಾತ್ರೆ ಹೋರಾಟಕ್ಕೆ ತುಂಬ್ತಾ ಇದೆ. ಜನವರಿ 14ಕ್ಕೆ ಆ ಒಂದು ಕಾರ್ಯಕ್ರಮವನ್ನು ವರ್ಷಾಚರಣೆ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಜರುಗಿಸಬೇಕು. ಅದೇ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಕರೆಸಿ ಅವರ ಸಮಕ್ಷಮದಲ್ಲೇ ಮೀಸಲಾತಿಯ ಕೊತ್ತಯವನ್ನು ಆ ಬಸವಣ್ಣನ ಸನ್ನಿಧಾನದಲ್ಲಿ ಸಂಗಮನಾಥನ ಸಾನ್ನಿಧ್ಯದಲ್ಲಿ ಮತ್ತೊಮ್ಮೆ ನಿವೇದಿಸಬೇಕು. ಜೊತೆಯಲ್ಲಿ ರಾಷ್ಟ್ರಮಟ್ಟದ ಒಬ್ಬ ರೈತರನ್ನು ಕರೆಸಿ ಅವನಿಗೆ ರಾಷ್ಟ್ರೀಯ ಬಸವ ಕೃಷಿ ಪ್ರಶಸ್ತಿ ಪ್ರದಾನವನ್ನು ಮಾಡಬೇಕು ಅಂತ ತಿಳ್ಕೊಂಡು ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತದೆ. ಹಾಗಾಗಿ ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಜಾಗೃತ ಸಭೆಗಳನ್ನು ಏರ್ಪಡಿಸುವ ಮೂಲಕವಾಗಿ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಗೌರವಾಧ್ಯಕ್ಷರು, ಕಾರ್ಯಾಧ್ಯಕ್ಷರು ಎಲ್ಲರನ್ನು ಕಟ್ಟಿಕೊಂಡು ಒಂದು ಬೆಳಗಾವಿ ಜಿಲ್ಲಾ ಪ್ರವಾಸ, ಆ ಮೂಲಕವೇ ಸಮಾಜ ಸಂಘಟನೆ, ಆ ಮೂಲಕ ನಿಮ್ಮೆಲ್ಲರನ್ನು ಕೂಡಲ ಸಂಘಕ್ಕೆ ಕರೆ ತರಬೇಕೆಂಬ ಉದ್ದೇಶಕ್ಕೋಸ್ಕರವಾಗಿ ಇಂದು ಮೂಡಲಗಿ ತಾಲೂಕಿನ ಪಂಚಮಸಾಲಿ ಸಮಾಜ ಸಭೆಯನ್ನು ನಮ್ಮ ಕಳ್ಳೊಳ್ಳಿ ಗ್ರಾಮ ಮೂಡಲಗಿ ತಾಲೂಕಿನ ಭಾಳ ಪಂಚಮಸಾಲಿಗಳ ಪವರ್ ಪಾಯಿಂಟ್ ಅಂದರೆ ಅದು ಕಳ್ಳೊಳ್ಳಿ ಗ್ರಾಮ ಅಂತ ತಾಲೂಕು ಅಂಥ ಒಂದು ಕಳ್ಳೊಳ್ಳಿ ಗ್ರಾಮದಲ್ಲಿ ಏರ್ಪಟ್ಟಿರ್ತಕ್ಕಂಥ ಈ ಸಭೆಯಲ್ಲಿ ಭಾಗವಹಿಸಿ ಈಗ ತಾನೆ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡ್ತಕ್ಕಂಥ ನಮ್ಮ ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾಗಿರ್ತಕ್ಕಂಥ ಸೌದತ್ತಿಯ ಮುನವಳ್ಳಿಯ ಪಂಚನಗೌಡ ಜಾಮನಗೌಡರವರೇ, ನಮ್ಮ ಜಿಲ್ಲಾ ಗೌರವ ಅಧ್ಯಕ್ಷರು ಹೆಸರಾದಂಥ ವಕೀಲರಾಗಿರ್ತಕ್ಕಂಥ ನಮ್ಮ ಆರ್ ಕೆ ಪಾಟೀಲ್ರವರೇ, ಈ ಒಂದು ಸಭೆಯನ್ನು ಕರೆಯುವಂಥ ಹಿನ್ನೆಲೆಯಲ್ಲಿ ನಿರಂತರವಾಗಿ ಸಹಕರಿಸಿರ್ತಕ್ಕಂಥ ಒಳ್ಳೆಯ ಸಂಘಟನೆ ಚತುರ್ವಾಗಿರ್ತಕ್ಕಂಥ ಜಿಲ್ಲಾ ಕಾರ್ಯಾಧ್ಯಕ್ಷ ಆಗಿರ್ತಕ್ಕಂಥ ನಿಮ್ಮ ಮೂಡಲಗಿಯ ನಿಂಗಪ್ಪಣ್ಣ ಫಿರೋಜಿಯವರೇ, ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಇಲ್ಲಿನ ಕುಳಿತಿರ್ತಕ್ಕಂಥ ಎಲ್ಲ ನಮ್ಮ ಮೂಡಲಗಿ ತಾಲೂಕಿನ ಬೆಳಕೋಡರಾಗಿರ್ಬೋದು, ನಮ್ಮ ಕಡಾಳರಾಗಿರ್ಬೋದು, ಅವರು ಇವರನ್ನ ಎಲ್ಲ ನಮ್ಮ ಸಮಾಜದ ಎಲ್ಲ ಬಂಧುಗಳು ಇಲ್ಲಿ ಆಸೆಯಿಂದಾಗಿದೆ. ನಮ್ಮ ಮೂಡಲಗಿ ತಾಲೂಕಿನ ಅಧ್ಯಕ್ಷರು ಹಿರಿಯರು ಬಹಳಷ್ಟು ಕ್ರಿಯಾಶೀಲರು ಬಸವನಗೌಡ ಪಾಟೀಲರು, ಹಾಗಾಗಿ ಅವರು ಎಂದಿನಂತೆ ಸಂಘಟನೆ ಮಾಡಿದ್ದಾರೆ. ಮತ್ತು ನಮ್ಮ ಗುಲ್ಬರ್ಗದಿಂದ ಬಂದಿರತಕ್ಕಂಥ ನಮ್ಮ ಸೋಮಗೌಡ ಪಾಟೀಲರು ಒಟ್ಟಾರೆ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಮೂಡಲಗಿ ತಾಲೂಕಿನ ಕಳ್ಳೊಳ್ಳಿ ಗ್ರಾಮದ ಎಲ್ಲ ನಮ್ಮ ಪಂಚಮಸಾಲಿ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣಾರ್ಥಿಗಳು. ಕಳ್ಳೊಳ್ಳಿ ಗ್ರಾಮ ಅಂತಂದರೆ ಮೊದಲಿನ ಭಾಳ ಆತ್ಮೀಯವಾಗಿರ್ತಕ್ಕಂಥ ಊರು, ಅನೇಕ ಬಾರಿ ನಮ್ಮ ಕಳ್ಳೊಳ್ಳಿನ ಬಂದಿರತಕ್ಕಂಥದ್ದು ನಮ್ಮ ಈರಣ್ಣ ಕರಡರಾಗಿರ್ಬೋದು, ಬೆಳಕಾಡೋರಾಗಿರ್ಬೋದು, ನಮ್ಮ ಕಳ್ಳೊಳ್ಳಿ ಬಸವನಗೌಡರಾಗಿರ್ಬೋದು, ಒಟ್ಟಾರೆ ಕಳ್ಳೊಳ್ಳಿ ಅಂತಂದ್ರೆ ನಮ್ಮ ಇಡೀ ಗೋಕಾಕ್ ತಾಲೂಕು, ಈಗ ಮೂಡ್ಲಿಕ್ ತಾಲೂಕಾಗಿದೆ, ಅಖಂಡ ಗೋಕಾಕ್ ತಾಲೂಕಿನ ಪಂಚಮಸಾಲಿಗಳ ಒಂದು ಬಹಳ ದೊಡ್ಡ ಶಕ್ತಿ ಕೇಂದ್ರ ಅಂದರೆ ಅದು ಕಳ್ಳೊಳ್ಳಿ ಗ್ರಾಮ ಎನ್ನುವಷ್ಟು ಮಟ್ಟಿಗೆ ಈ ಪಾತ್ರ ಇದೆ. ಹಾಗಾಗಿ ಗೋಕಾಕ್ನಲ್ಲಿ ಏನೇ ಪಂಚಮಸಾಲಿ ಸಮಾಜದಲ್ಲಿ ಕಾರ್ಯಕ್ರಮ ಮಾಡಬೇಕಾದ್ರೆ, ಏನೇ ತೀರ್ಮಾನ ತೆಗೆದುಕೊಳ್ಬೇಕಾದ್ರೆ ಕಳ್ಳೊಳ್ಳಿ ಹಿರಿಯರು ಕೇಳಿ ತೀರ್ಮಾನ ಮಾಡ್ರಿ ಅಂತ ಹೇಳ್ತಾರೆ. ಅಂದರೆ ಎಲ್ಲ ಸೂತ್ರ ಇಲ್ಲೇ ಐತೆ ಅಂತ. ನಾಗೂರು ಅವ್ರಿಗೆ ಬಿಡೋರು ಪಂಚಸೈನ್ಯದ ತಾಲೂಕು ಅಧ್ಯಕ್ಷರಾಗಿ
nama Dolappa Vijayapura Vijayanagara avarane pat amattu nama Kalvalli gramadalli illi nam samagyuttu bala spirited adare Kalvalli gramada yogatika adhyaksharagi nama Dareppa Kangodra avarana ivattu aayke madalagide avaru kuda aashirvadavannu padkolbeku antu anta avargellarigu pitina aashirvadartivi neeven adhyakshavadalli nee ondu ura mitti maadi ಒಂದು 25 ಜನರ ಕಮಿಟಿ ಮಾಡಿ 21 ಅಥವಾ 25 ಒಂದು ಕಮಿಟಿ ಮಾಡಿ ಆ ಒಂದು ಆದೇಶ ಪತ್ರವನ್ನ ಎಲ್ಲಾ ಪತ್ರಿಕೆಗಳಿಗೆ ಕಳಿಸಿ ನೀವೆಲ್ಲ ಸಂಘಟನೆ ಶುರು ಮಾಡಿ ಅಂತ ಎದುರು ಬರಿ ಇನ್ನೊಂದು ವಿನಂತಿ ಕಲ್ವಳ್ಳಿ ಯುವಕರದ ಈಗ ಒಟ್ಟ ನಮಗೊಂದು ಸ್ವಲ್ಪ ನೀವು ತಾಲೂಕಿನಾಗ ಹೆಚ್ಚಿನ ಸಮಯ ಕೊಡಬೇಕಂತ ನಮ್ಮ ಯುವಕರೊಂದು ಬಹಳ ಉತ್ಸುಕರಾಗ್ಯಾರು ಯಾಕಂದ್ರೆ ಜಿಲ್ಲಾದಾಗ ಇದೊಂದು ಮಾದರಿ ಸಂಘಟನೆ ಮಾಡಬೇಕಂತ ಪಣ ತೊಟ್ಟರು ನಮಗೆ ಕಲ್ವಳ್ಳಿ ಯುವಕರು ಅಂತ ಒಂದು ದೊಡ್ಡ ಸಂಘಟನೆ ಶಕ್ತಿ ಇಡೀ ಕಲ್ವಳ್ಳಿ ಸಂಘಟನೆ ಮಾಡಿ ಇಡೀ ಮೂಡಲಗಿ ತಾಲೂಕ ಹಳ್ಳಿ ಗೋಕಾಕ್ ತಾಲೂಕ ಎಲ್ಲಕ್ಕೂ ಒಂದು ಬಲಿಷ್ಠ ಶಕ್ತಿಯನ್ನ ಈ ಸಂದರ್ಭದಾಗ ನಾವು ಮಾಡೇ ತಿರ್ತೇವೆ ಪಣ ತೊಟ್ಟದಾರ ನಮ್ಮಲ್ಲಿ ಯುವಕರ ಅದಕ್ಕೆ ಹೆಚ್ಚಿನ ಸಮಯಾವಕಾಶ ನಮಗಷ್ಟೇ ಕೊಡ್ಬೇಕಂತೇಳಿ ವಿನಂತಿ ಮಾಡ್ಕೊತೀನಿ ಸರ್ ನನಗಂತೂ ಮೊದಲಿಂದನೂ ಕಳ್ಳಳ್ಳಿ ಗ್ರಾಮ ಬಹಳ ಪ್ರೀತಿ ಹಾಗಾಗಿ ಆ ಕಳ್ಳಳ್ಳಿ ಗ್ರಾಮಕ್ಕೆ ನಮ್ಮ ಯುವಕರು ಯಾವಾಗ ಕರೀತಾರೆ ಯಾವಾಗ ಸಂಘಟನೆ ಮಾಡ್ತಾರೆ ಅವ್ರು ಖಂಡಿತ ಬರ್ತೇನೆ ನಮ್ಮ ಬಸವನಗೌಡರು ನೀರಪ್ಪರ ಬಹಳ ಹೇಳ್ತಾ ಇದ್ರು ಮೂಲಿಗೆ ತಾಲೂಕು ಅನೇಕ ಕಳ್ಳಿಗಳಿಗೆ ಭೇಟಿ ಕೊಡ್ಬೇಕು ಅಂತೇಳಿ ಈ 14 ತಾರೀಕು ಮುಗಿದ ನಂತರ ಮೂಡಲಗಿ ತಾಲೂಕಿನ ಯಾವ್ಯಾವ ಹಳ್ಳಿಯಲ್ಲಿ ನಮ್ಮ ಸಮಾಜ ಸ್ಥಿತಿ ಆ ಹಳ್ಳಿ ಭಾಗದಲ್ಲಿ ಸಂಘಟನೆ ಮಾಡಲಿಕ್ಕೆ ಮತ್ತು ಮೀಸಲು ಜಾಗೃತಿ ಮಾಡಲಿಕ್ಕೆ ಗ್ರಾಮ ಮಟ್ಟದ ಪ್ರತಿಜ್ಞಾ ಪಂಚಾಯತ್ ಅಭಿಯಾನವನ್ನು ಮಾಡೋಣ ಒಂದರಿಂದ 4 ಹಳ್ಳಿ ಅಂತ ಹಾಕೋಣಂತೆ ಮೂಡಲಗಿ ತಾಲೂಕಿನ ಎಲ್ಲ ಹಳ್ಳಿಗಳಿಗೂ ಅಡ್ಡ ಮತ್ತು ಕಳ್ಳಳ್ಳಿ ಗ್ರಾಮದ ಯಾವ್ಯಾವ ಓಣೆ ನಮ್ಮ ಜನ ಇದಾರೆ ಅಲ್ಲಿ ಸಭೆಗಳು ಮಾಡಿ ಬಲಿಷ್ಠವಾಗಿ ಕಳ್ಳಳ್ಳಿ ಗ್ರಾಮದಲ್ಲಿ ನಮ್ಮ ಯುವ ಘಟಕವನ್ನು ತಯಾರು ಮಾಡೋಣ ಸಾಧ್ಯವಾದರೆ ಮೂಡಲಗಿ ತಾಲೂಕಿನ ಯುವ ಸಮಾವೇಶವನ್ನು ನೀವೆಲ್ಲರೂ ಸಂಘಟನೆ ಅಂದ್ರೆ ಒಂದು ದಿವಸ ಇಲ್ಲೇ ಕಳ್ಳಳ್ಳಿಯಲ್ಲಿ ಅತ್ಯಂತ ಆಕರ್ಷಣೆ ಮಾಡಿ ಅವತ್ತು ಎಲ್ಲ ನಮ್ಮ ನಾಯಕರನ್ನು ನಮ್ಮ ಬಸವನ ಪಾಟೀಲ್ ಯತ್ನಾಳವರನ್ನ ಸಿಸಿ ಪಾಟೀಲ್ರನ್ನ ಎಲ್ಲ ಇದೆ ನಮ್ಮ ಮಕ್ಕಳ ಸಂಘ ಇರಣ್ಣವರೆಲ್ಲ ಇಲ್ಲೇ ಇರ್ತಾರೆ ಅವ್ರನ್ನ ನಮ್ಮ ಕಾಶಪ್ಪನವ್ರನ್ನ ಎಲ್ಲರೂ ವಿನಯಪುರ ಎಲ್ಲ ಕರೆಸಿ ಒಂದು ಅರ್ಥಪೂರ್ಣ ಯುವ ಸಮಾವೇಶವನ್ನು ತಾಲೂಕು ಮಟ್ಟದಲ್ಲಿ ಸಾಧ್ಯವಾದ ಕಳ್ಳಳ್ಳಿ ಗ್ರಾಮದಲ್ಲೇ ಮಾಡಾಡಿ ಅನ್ನುವಂಥ ಒಂದು ಭರವಸೆಯನ್ನು ಈ ಸಂದರ್ಭದಲ್ಲಿ ನಿಮಗೆ ಸಹ ಕೊಡ್ತೀನಿ